ಇತ್ತೀಚೆಗೆ ಭದ್ರಾವತಿಯಲ್ಲಿ ನಡೆದಂತ ಘಟನೆ ಯಾವ ಒಂದು ಕಬಡ್ಡಿ ಟೂರ್ನಮೆಂಟ್ ನಲ್ಲಿ ಆ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಜೈ ಶ್ರೀರಾಮ್ ಅಂತ ಹೇಳಿ ಘೋಷಣೆ ಕೂಗಿದಂತ ಸಂದರ್ಭದಲ್ಲಿ ಅವರ ಮೇಲೆ ಕಾಂಗ್ರೆಸ್ ಪಕ್ಷದ ಶಾಸಕರು ಅವರ ಪಕ್ಷದ ಮುಖಂಡರುಗಳು ದಬ್ಬಾಳಿಕೆ ಮಾಡಿ ಗುಂಡಾಗಿರಿ ಮಾಡಿ ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿರತಕ್ಕಂತದ್ದು ಖಂಡನೀಯ ಇವತ್ತು ನಮ್ಮ ಕಾರ್ಯಕರ್ತ ಇರತಕ್ಕಂತ ನಕುಲ್ ಅಂತಕಂತ ಒಬ್ಬ ಕಾರ್ಯಕರ್ತ ಸುಮಾರು 50 60 ಜನ ಅವನ ಮೇಲೆ ಗುಂಡಾಗಿರಿ ಮಾಡಿ ಮಾರಣಾಂತಕ ಹಲ್ಲೆ ಮಾಡಿರತಕ್ಕಂತದ್ದು ಇವೆಲ್ಲವನ್ನೂ ಕೂಡ ನಾವು ಖಂಡಿಸುತ್ತೇವೆ ಆದರೆ ಸಂದರ್ಭದಲ್ಲಿ ನಾನು ಸ್ಪಷ್ಟವಾಗಿ ನಮ್ಮ ಕಾರ್ಯಕರ್ತರಿಗೆ ಒಂದು ಮಾತನ್ನ ಹೇಳಕ್ಕೆ ಇಚ್ಛಪಡುತ್ತೇನೆ ಇವತ್ತು ರಾಜಕೀಯ ಜನ್ಮವನ್ನ ಸನ್ಮಾನ್ಯ ಬಿಎಸ್ ಯಡಿಯೂರಪ್ಪನವರಿಗೆ ರಾಜಕೀಯ ಜನ್ಮವನ್ನ ಕೊಟ್ಟಿರತಕ್ಕಂತ ನಮ್ಮ ಶಿವಮೊಗ್ಗ ಜಿಲ್ಲೆಯ ಕಾರ್ಯಕರ್ತರುಗಳು ಇದು ಯಾವುದು ಕೂಡ ಹೊಸತೇನಲ್ಲ ಅನೇಕ ಹೋರಾಟಗಳನ್ನು ನಾವೆಲ್ಲ ಕೂಡ ಭಾಗವಹಿಸಿದ್ದೇವೆ ಈ ರೀತಿ ಅನೇಕ ದಬ್ಬಾಳಿಕೆಗಳನ್ನು ಎದುರಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಬಾವುಟವನ್ನು ಈ ಜಿಲ್ಲೆಯಲ್ಲಿ ಅತಿ ಎತ್ತರಕ್ಕೆ ಹಾರ್ತಾ ಇರತಕ್ಕಂಥದ್ದು ಹಾಗಾಗಿ ಈ ಘಟನೆ ನಡೆದಿದೆ ಒಂದು ಕಡೆ ನಾನು ಖಂಡನೆಯನ್ನು ಮಾಡ್ತೇನೆ ಅದೇ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರಿಗೆ ವಿಶ್ವಾಸದ ಮಾತನ್ನು ಹೇಳ್ತೇನೆ ಇವತ್ತು ಭದ್ರಾವತಿ ತಾಲೂಕಿನಲ್ಲಿ ನಡೀತಾ ಇರತಕ್ಕಂಥ ಇದು ಗುಂಡಾಗಿರಿ ಈ ಕಾಂಗ್ರೆಸ್ ಸಂಸ್ಕೃತಿ ಏನು ನಡೀತಾ ಇದೆ ಇದಕ್ಕೆ ಇವತ್ತು ಇತಿಶ್ರೀ ಹಾಡಬೇಕಾಗಿದೆ ನಾವು